ಇದ್ದಿದೆ. ಸೊ ಟ್ರೈ ಟು ರೆಸ್ಕ್ಯೂ ಇದರಿಂದ ನಾವು ಈ ಕಪ್ಪೆ ಜಂಟಾಗಿದ್ದೀವಿ. ನೋಡೋಣ ಪಾಪ ಎಷ್ಟೊತ್ತೊಂದ ನೀರಲ್ಲೇ ಇದೆಯೋ. ಓ ಬಾರೋ, ಈ ಕಡೆ ಬಾ. ಓ ಮತ್ತೆ ಕೆಳಗಡೆ ಬಿದ್ದಿತ್ತಪ್ಪ. ಬಾರು ಕೂಡ ಪರವಾಗಿಲ್ಲ, ಇನ್ನೂ ಬದುಕಿದೆ. ಬಾರೋ, ಈ ಕಡೆ ಕೆಳಗಡೆ ಬಿದ್ದುಬಿಟ್ಟಿಯ. ಮತ್ತೆ ಇಲ್ಲಿ ಬಾ, ಇದ್ರಲ್ಲಿ ಬಾ. ಫುಲ್ ನೆಂದೋಗ್ಬಿಟ್ಟಿದೆ ಅನಿಸುತ್ತೆ. ಅಯ್ಯೋ ಕೈಯಿಂದ ನೋಡು. ಆಮೇಲೆ ಹುಷಾರಾದ್ಮೇಲೆ ಹೋಗಪ್ಪ. ಮರೀಲಿ ಇಲ್ಲೇ ಇರು.